ಕಾರಂತರಿಗೆ ಆ ಕಾಲದಲ್ಲಿ ಹಿರಿಯರ ಬಗ್ಗೆ ಅತೀವವಾದಂಥ ಒಂದು ಗೌರವವಿತ್ತು. ಯಾಕಂದರೆ ಅವರ ಒಂದು ಶಿವರಾಮ ಕಾರಂತರ ಲೇಖನಗಳು ಅನ್ನುವಂಥ ಒಂದು ಪುಸ್ತಕದಲ್ಲಿ ಅವರು ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ಬರೆದಿರೋದು ಲೇಖನಗಳನ್ನು ನೋಡಿದ್ರೇ ನೋಡಿ, ಉಗ್ರಾಣ ಮಂಗೇಶ್ರಾಯರು, ಎಂ ಎನ್ ಕಾಮತ್ರು, ಕಡೆಂಗೋಡ್ಲು ಶಂಕರಭಟ್ರು, ಕಾರ್ನಾಡ್ ಸದಾಶಿವರಾಯರು, ಕೆ ಕೆ ಹೆಬ್ಬಾರು, ಕೆ ವಿ ಅಯ್ಯರ್, ಕೆ ವಿ ಸುಬ್ಬಣ್ಣ, ಗುಲ್ವಾಡಿ ವೆಂಕಟರಾಯರು, ಸಾಲುಗಟ್ಟಲೆ ಒಂದು 50-60 ಜನರ ಬಗ್ಗೆ ಅವರು ಸುಮ್ಮನೆ ಅಲ್ಲ, ಪ್ರೀತಿಯಿಂದ ಎಲ್ಲ ವಿವರಗಳಿಂದ ಬರೆದಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ, ಅವರು ವಸಂತ ಪತ್ರಿಕೆ ಶುರು ಮಾಡಿದಾಗ ಎರಡು ಪತ್ತೇದಾರಿ ಕಾದಂಬರಿ ಬರೆದಿದ್ದರಂತೆ. ಉಗ್ರಾಣ ಮಂಗೇಶ್ರಾಯರು ಹೇಳಿದ್ರೆ ಇದು ನಿಮ್ಮ ದಾರಿ ಅಲ್ಲ, ಬರಿಬೇಡಿ ಅಂತ. ತಕ್ಷಣ ಅವರು ಆ ಸ್ನೇಹಿತರ ಮಾತಿಗೆ ಮನ್ನಣೆ ಕೊಟ್ಟು ಅದನ್ನು ನಿಲ್ಲಿಸಿದೆ ಅಂತ ಕೂಡ ಅವರು ಹೇಳ್ತಾರೆ. ಈ ರೀತಿ ಅವರ ಮತ್ತು ಅವರ ಹಿರಿ ಸಾಹಿತಿಗಳ ನಂಟಿನ ಕುರಿತು ಏನಾದರೂ ನಿಮ್ಮಲ್ಲಿ ಇರುವ ನೆನಪು? ನಾನಾ ಕಾರಣವಾಗಿ ಕಾರಂತರಿಗೆ ಕನ್ನಡ ನಾಡಿನ ಅನೇಕ ಸಮಕಾಲೀನರಾದಂಥ ಹಿರಿಯರಾದಂಥ ಸಾಹಿತಿಗಳೊಂದಿಗೆ ಸಂಪರ್ಕ ಬಂದಿತ್ತು ಎಂಬುದನ್ನು ನಾನು ಕೇಳಿದ್ದೇನೆ. ಕಾರಂತರಿಗೆ ಪರಿಚಿತರಾಗಿದ್ದಂಥ, ಆತ್ಮೀಯರಾಗಿದ್ದಂಥ ಹಿರಿಯರೆಲ್ಲರನ್ನೂ ನಾನು ಕಂಡವನಲ್ಲ, ಎಲ್ಲರನ್ನು ಸಮೀಪದಿಂದ ಹೋಗಿ ಪರಿಚಯ ಮಾಡಿಕೊಂಡವನಲ್ಲ. ಅಂಥ ಸಂದರ್ಭ ನನಗೆ ಬರಲಿಲ್ಲ, ನಾನು ತೀರ ಕಿರಿಯ. ಆದರೆ ಕೆಲವರ ಬಗ್ಗೆ ನಾನು ಕೇಳಿದ್ದೇನೆ, ಕೆಲವರನ್ನು ನಾನು ಕಂಡಿದ್ದೇನೆ. ಕಾರಂತರು ಗುಣಗ್ರಾಹಿ, ಒಳ್ಳೆಯದನ್ನು ಎಲ್ಲಿ ಕಂಡ್ರೂ ಮೆಚ್ಚುತ್ತಾ ಇದ್ರು. ಆದರೆ ಬಹಳ ಜನಕ್ಕೆ ಅದು ಪ್ರಕಟ ಆಗ್ತಾ ಇರಲಿಲ್ಲ. ಕಾರಂತರ ಸ್ವಭಾವವೇ ಹಾಗೆ, ಎಲ್ಲವನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಳ್ತಿದ್ರು, ಮುಚ್ಚಿಟ್ಟುಕೊಳ್ತಾ ಇದ್ರು. ಆದರೆ ಎಲ್ಲಿ ಅವರಿಗೆ ನಿರಾಡಂಬರವಾದಂಥ, ಸರಳವಾದಂಥ, ಸಹಜವಾದಂಥ ನಡವಳಿಕೆಯನ್ನು ಕಾರಂತರು ತುಂಬ ಮೆಚ್ಚುತ್ತಾ ಇದ್ರು. ಹಾಗೆ ಅವರು ಮೆಚ್ಚಿಕೊಂಡವರಲ್ಲಿ ಪಂಜೆಯವರೊಬ್ರು, ಗೋವಿಂದ ಪೈ ಅವರೊಬ್ರು, ಸೇಡಿಯಾಪ ಒಬ್ಬರು, ಕಡೆಂಗೋಡ್ಲು, ಮುಳಿಯ, ಇಂಥ ಅನೇಕರನ್ನು ಅವರು ಮೆಚ್ಚಿಕೊಂಡಿದ್ದಾರೆ. ವಸಂತ ಪತ್ರಿಕೆಯಲ್ಲಿ ಜಾಗ ಖಾಲಿ ಬಿದ್ದಲ್ಲೆಲ್ಲ ಕವಿತೆ ಬರ್ಕೊಂಡು ಗೋವಿಂದ ಪೈ ಅವರಿಗೆ ಕೇಳ್ತಾ ಇದ್ರು ಅಂತ ಕೇಳಿದ್ದೇನೆ ನಾನು. ಪಂಜೆಯವರ ಬಗ್ಗೆ ಅಂತೂ ಅವರಿಗೆ ತುಂಬಾ ಅತಿಶಯವಾದ ಗೌರವ ಇತ್ತು. ಪಂಜೆಯವರ ನೆನಪಿಗಾಗಿ ಎಂಬ ಒಂದು ಸಂಸ್ಮರಣ ಗ್ರಂಥವನ್ನು ಸಂಪಾದನೆ ಮಾಡುವಲ್ಲಿ ಕಾರಂತರೇ ಮುಂದಾಗಿದ್ದಾರೆ. ಇದು ಪಂಜೆಯವರ ಮೇಲೆ ಅವರಿಗಿದ್ದ ಗೌರವವನ್ನು ತೋರಿಸ್ತಾ ಇದೆ. ಒಂದು ಘಟನೆ ಹೇಳ್ತಾರೆ ಅವರು. ಒಮ್ಮೆ ಪಂಜೆಯವರಿಗೆ, ಪಂಜೆಯವರದು ಕಿವಿ, ಕಣ್ಣು, ಮನಸ್ಸು ಎಲ್ಲವೂ ಕೂಡ ಹೊರ ಜಗತ್ತಿಗೆ ಸದಾಕಾಲವು ತೆರೆದುಕೊಂಡಿರ್ತಿತ್ತು ಎಂಬುದನ್ನು ಹೇಳುವ ಒಂದು ಸಂದರ್ಭವನ್ನು ಕಾರಂತರು ಹೇಳುವುದನ್ನು ಕೇಳಿದ್ದೇನೆ. ಒಮ್ಮೆ ಪಂಜೆಯವರನ್ನು ಕರ್ಕೊಂಡು ಅವರು ಕುಂದಾಪುರದ ಕಡೆಗೆ ಹೋಗಿದ್ರಂತೆ. ಅಲ್ಲಿ ಹೀಗೆ ಸುತ್ತಾಡ್ತಾ ಇರುವಾಗ ಒಬ್ಬ ತೀರಾ ಗ್ರಾಮೀಣನಾದಂಥ ಒಬ್ಬ ವ್ಯಕ್ತಿ ಎದುರಾದ. ಅವನೊಂದಿಗೆ ಏನೋ ಮಾತಾಡ್ತಾ ಇದ್ದ ಹಾಗೆ ಆತ ಕುಂದಾಪುರ ಕನ್ನಡದಲ್ಲಿ ಹೇಳಿದನಂತೆ, ಅದು ಕರಿ ಕರಿ ಕೂಬ ಅಂತ ಹೇಳಿದನಂತೆ ಯಾವುದೋ ಒಂದನ್ನು ಸಂದರ್ಭವನ್ನು. ಆ ಕೂಬ ಎಂಬ ಶಬ್ದ ಪಂಜೆಯವರ ಕಿವಿಗೆ ಬಿತ್ತು. ಕಾರಂತರೆ ಆ ಶಬ್ದವನ್ನು ಇನ್ನೊಂದ್ಸಲ ಅವನಿಂದ ಹೇಳಿಸಿ ಅಂತ ಹೇಳಿದ್ರಂತೆ. ಅಂದ್ರೆ ಪಂಜೆಯವರು ಎಷ್ಟು ಸೂಕ್ಷ್ಮಮತಿಯಾಗಿದ್ರು ಎಂಬುದು. ಇಂಥ ಅನೇಕ ಸಂದರ್ಭಗಳನ್ನು ಪಂಜೆಯವರ ಬಗ್ಗೆ ಕಾರಂತರು ಹೇಳುವುದನ್ನು ನಾನು ಕೇಳಿದ್ದೇನೆ. ಗೋವಿಂದ ಪೈ ಅವರ ಬಗ್ಗೆ ಅವರಿಗೆ ತುಂಬಾ ಗೌರವ ಇತ್ತು. ಅವರ ಬಗ್ಗೆ ಬರೆದಿದ್ದಾರೆ, 4-6 ಲೇಖನಗಳಿವೆ ನೀವು ತೋರಿಸಿದ ಸಂಪುಟದಲ್ಲಿ. ಗೋವಿಂದ ಪೈ ಅವರ ದೊರಗು ಮುಖ, ಆ ಒರಟು ಮೀಸೆ, ವ್ಯಾಲ್ರಸ್ ಮೀಸೆ ಅಂತ ಅವರೇ ಒಂದು ಕಡೆ ವರ್ಣನೆ ಮಾಡಿದ್ದಾರೆ, ವ್ಯಾಲ್ರಸ್ ಮೀಸೆ ಅಂತ. ಆ ಮೀಸೆ ಒಳಗೆ ಒಂದು ಮುದ್ದು ಮಗುವಿನ ಹೃದಯ ಆಗಿತ್ತು. ಕಾರಂತರು ಅದನ್ನು ಗುರುತಿಸಿಕೊಂಡಿದ್ರು. ಕಾರಂತರಿಗೂ ಗೋವಿಂದ ಪೈ ಅವರಿಗೂ ಒಂದು ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇತ್ತು. ಪಾರ್ಥಿ ಸುಬ್ಬ ಎಂಬ ಯಕ್ಷಗಾನ ಕವಿಯನ್ನು ಕುರಿತ ಹಾಗೆ, ಅವನ ಕಾಲದೇಶಗಳನ್ನು ಕುರಿತ ಹಾಗೆ. ಆದರೆ ಕಾರಂತರು ಅಭಿಪ್ರಾಯ ವ್ಯತ್ಯಾಸದಿಂದಾಗಿ ವೈಮನಸ್ಸು ತಂದುಕೊಳ್ಳುವರಲ್ಲ. ನಮ್ಮಲ್ಲಿ ಎಷ್ಟೋ ಸಲ ಅಭಿಪ್ರಾಯ ವ್ಯತ್ಯಾಸ ಬಂದ ಕೂಡ ವೈಮನಸ್ಸು ಕೂಡ ಬೆಳೆಯುವುದುಂಟು. ಕಾರಂತರು ಹಾಗಲ್ಲ. ಅವರು ಯಕ್ಷಗಾನ ಬಯಲಾಟ ಎಂಬ ತಮ್ಮ ಸಾಹಿತ್ಯ ಅಕಾಡೆಮಿಯಿಂದ ಬಹುಮಾನವನ್ನು ಪಡೆದಂತಹ ಗ್ರಂಥ ಅದು ಪ್ರಕಟ ಆದಾಗ ಅದನ್ನು ಗೋವಿಂದ ಪೈ ಅವರಿಗೆ ಕಳಿಸಿಕೊಟ್ರು. ಕಳಿಸಿಕೊಡುವಾಗ ಒಂದು ಪತ್ರ ಕೂಡ ಬರೆದಿದ್ರಂತೆ, ಅಭಿಪ್ರಾಯ ವ್ಯತ್ಯಾಸಕ್ಕಾಗಿ ಕ್ಷಮಿಸುವುದು ಎಂದು ಬರೆದು ಆ ಗ್ರಂಥವನ್ನು ಅವರಿಗೆ ಕಳಿಸಿಕೊಟ್ಟಿದ್ರು. ಹಾಗೆ ಅವರು ಇನ್ನೂ ಅನೇಕರನ್ನು ಈ ರೀತಿ ಗುರುತಿಸಿ ಗೌರವಿಸಿ ಒಂದುಂಟು. ನನ್ನ ಪ್ರತ್ಯಕ್ಷ ಗುರುವಾದಂತಹ ಕನ್ನಡದ ಸರ್ವಶ್ರೇಷ್ಠ ವಿದ್ವಾಂಸರಲ್ಲಿ ಒಬ್ಬರಾದಂತಹ ಸೇಡಿಯಾಪು ಬಗ್ಗೆ ಕಾರಂತರಿಗೆ ತುಂಬಾ ಗೌರವ ಪ್ರೀತಿ ಇತ್ತು. ಅವರ ಒಂದು ತೈಲ ಚಿತ್ರವನ್ನು ನಮ್ಮ ಕಾಲೇಜಿನಲ್ಲಿ ಕಾರಂತರೆ ಅನಾವರಣ ಮಾಡಿ ಕೊನೆಗೆ ಒಂದು ಮಾತು ಹೇಳಿದ್ರು. ಪಂಡಿತರೆಂದರೆ ಹೇಗಿರ್ತಾರೆ ಎಂದು ನಾನು ಸಂತೋಷದಿಂದ ಬೆರಳೆತ್ತಿ ತೋರಿಸಬಹುದಾದವರು ಸೇಡಿಯಾಪು ಕೃಷ್ಣ ಭಟ್ಟರು. ಅವರ ವೇಷಭೂಷಣದಂತೆಯೇ ಅವರ ನಡೆ ನುಡಿ ನಿರ್ಮಲ ಚಿತ್ತದ ವಿದ್ವಾಂಸ ಅವರು ಅಂತ. ಕಾರಂತರಿಂದ ಹೀಗೆ ಹೇಳಿಸಿಕೊಳ್ಳುವಂತದ್ದು ಸಾಮಾನ್ಯವಾದ ವಿಷಯ ಅಲ್ಲ. ಪವಾಡ ಅಂತ ಹೇಳ್ತಾರೆ ರಾಜರತ್ನ ಬಗ್ಗೆ, ವಿಸಿ ಬಗ್ಗೆ, ಕಡಲಿನ ಕರೆಗೆ ಹೋಗೊಟ್ಟ ಕೂಸು ಅಂತ ವಿಸಿ ಅವರನ್ನು ಅವರು ಮೆಚ್ಚಿಕೊಳ್ತಾರೆ. ಸರ್, ನೀವು ತೈಲ ಚಿತ್ರ ಅಂದ್ಕೊಳ್ಳೋ ನೆನಪಾಯ್ತು. ಒಂದ್ಸಲ ಯಾರೊಬ್ಬ ಆರ್ಟಿಸ್ಟು ಕಾರಂತರ ಚಿತ್ರ ಮಾಡಿ ಕಾರಂತರ ಹತ್ರ ಆಟೋಗ್ರಾಫಿಗೆ ಹೋಗಿದ್ದಂತೆ. ಕಾರಂತರು ಆ ಚಿತ್ರ ನೋಡಿಬಿಟ್ಟು ಇದರಂತೆ ಆಗಲು ಪ್ರಯತ್ನಿಸುತ್ತೇನೆ ಅಂತ ಬರೆದು ಅದಕ್ಕೆ ಸಹಿ ಹಾಕಿದ್ರಂತೆ. ಅದೇ ರೀತಿ ಕಾರಂತರ ಒಂದು ತೈಲ ಚಿತ್ರವನ್ನ ತಾವು ಅನಾವರಣ ಮಾಡಿದ್ರಿ. ಸಾಹಿತ್ಯ ಸಂಘದ ಆಶ್ರಯದಲ್ಲಿ ಅನೇಕ ಸಾಹಿತಿಗಳ ತೈಲ ಚಿತ್ರವನ್ನು ಮಾಡಿಸಿ ಅನಾವರಣ ಮಾಡಿಸಿ ನಾವು ಹಾಕಿದ್ದುಂಟು. ನಮ್ಮ ಕಾಲೇಜಿನ ಪ್ರತಿಮಾ ಗೃಹ ಅಂತ ನಾವು ಅದನ್ನು ಕರಿತೇವೆ. ಅದರಲ್ಲಿ ಕಾರಂತರದ್ದು ಒಂದು ಚಿತ್ರ ಇರಬೇಕು ಎಂಬ ಒಂದು ಸಂಕಲ್ಪ ಮಾಡಿ ಮಂಗಳೂರಿನ ಖ್ಯಾತ ಚಿತ್ರಕಾರ ಆರ್ ಎಲ್ ಕೆ ಶೇವಗೂರ್ ಎಂಬುವರಿಂದ ಕಾರಂತರ ಒಂದು ತೈಲ ವರ್ಣಚಿತ್ರವನ್ನು ಸಿದ್ಧಪಡಿಸಿ
ಕಾಲೇಜಿನಲ್ಲಿ ತಂದು ಅದರ ಅನಾವರಣ ಕಾರ್ಯಕ್ರಮ ಸಾಯಂಕಾಲ ಒಂದು ದಿನ. ಬೆಳಗ್ಗೆ ಕಾರಂತರೊಂದಿಗೆ ನಮ್ಮ ವಿದ್ಯಾರ್ಥಿಗಳ ಒಂದು ಸಂವಾದ ಕಾರ್ಯಕ್ರಮ ಏರ್ಪಡಿಸಿದ್ದು. ಕಾರಂತರು ಅದಕ್ಕೆ ಬಂದಿದ್ರು. ಅವರಿಗೆ ಭಾಷಣ ಅಂದ್ರೆ ಕೊನೆಗೆ ಅದರಲ್ಲಿ ಅಷ್ಟು ಆಸಕ್ತಿ ಇರಲಿಲ್ಲ, ಹೇಳಿದ್ದೇನೆ ಹೇಳು. ಆದ್ರೆ ವಿದ್ಯಾರ್ಥಿಗಳು ಎಂದ ಕೂಡಲೇ ತುಂಬಾ ಸಂತೋಷದಿಂದ ಬರ್ತಾ ಇದ್ರು. ಅವ್ರು ಕೇಳಿದ ಎಂತ ಬದ್ಧ ಅಬದ್ಧ ಸುಬದ್ಧ ಎಲ್ಲ ಪ್ರಶ್ನೆಗಳಿಗೂ ಸಂತೋಷದಿಂದ ಉತ್ತರ ಕೊಡ್ತಾ ಇದ್ರು. ಅರ್ಧ ದಿನ ಹಾಗೆ ಅವರು ಕಳೆದು ಅವರು ಹೊರಟು ಹೋಗುವ ಕಾಲಕ್ಕೆ ನಾನು ಅಂಜುತ್ತಾ ಅಂಜುತ್ತಾ ಸರ್ ಒಂದು ತೈಲ ಚಿತ್ರ ಮಾಡಿಸಿದ್ದೇನೆ, ತಾವೊಂದು ನೋಡಿದ್ರೆ ಸಂತೋಷ ಅಂತ ಹೇಳಿದರು. ಹೇಳಿದೆ ನಾನು ಕೊನೆಗೆ ಅದನ್ನು ಅದರ ಅದಕ್ಕೆ ಮುಚ್ಚಿದಂತಹ ಅದರ ರ್ಯಾಪರ್ ಅನ್ನು ಬಿಚ್ಚಿ ಅವರಿಗೆ ಅದನ್ನು ತೋರಿಸಿಕೊಟ್ಟಾಗ ಅವರು ಹೀಗೆ ನೋಡಿ ಇಟ್ಸ್ ಆಲ್ ರೈಟ್ ಅಂತ ಹೇಳಿಬಿಟ್ರು. ನಾನು ಬದುಕಿದೆಯ ಬಡ ಜೀವವೇ ಅಂದುಕೊಂಡೆ. ಆಮೇಲೆ ಅವರು ಹೇಳಿದರು, ನೋಡಿ ಒಂದು ಕಾಲದಲ್ಲಿ ತೈಲ ಚಿತ್ರ ಮಾಡಿಸುವುದಂದ್ರೆ ಆ ಮಾಡೆಲ್ ಅವನನ್ನು ಎದುರೇ ಕೂತುಕೊಳಿಸಿ ನಾಲ್ಕಾರು ಸಿಟ್ಟಿಂಗ್ ಮಾಡಿ ಹೀಗೆ ಹೀಗೆ ಮಾಡ್ತಿದ್ರು, ಹೇಗೆಲ್ಲ ತಯಾರಿಸ್ತಾ ಇದ್ರು ಹಿಂದಿನ ಕಾಲದಲ್ಲಿ ಎಂಬುದನ್ನೆಲ್ಲ ವಿವರಿಸಿ ಅಷ್ಟು ಮಾಡಿದ ಮೇಲೆ ಹೋದರು. ಅವರು ಮೆಚ್ಚಿಕೊಂಡ್ರು ಎಂಬುದು ನನಗೆ ಸಂತೋಷ. ಮುಂದೆ 1997 December 9th ಅವರು ತೀರಿಕೊಂಡ್ರು. ಅದರ ಬೆನ್ನಿಗೆ ಮಂಗಳೂರಲ್ಲಿ 66ನೇ ಸಾಹಿತ್ಯ ಸಮ್ಮೇಳನ ಆಗುವುದಿತ್ತು. ಆ ಸಾಹಿತ್ಯ ಸಮ್ಮೇಳನದ ಶೋಭಾಯಾತ್ರೆಯಲ್ಲಿ ಕಾರಂತರದೊಂದು ತೈಲಚಿತ್ರ ಇರಬೇಕು ಎಂದು ಆ ಸಂಯೋಜಕರು ಸಂಕಲ್ಪ ಮಾಡಿದಾಗ ಅದೇ ತೈಲಚಿತ್ರ ನಮ್ಮ ಕಾಲೇಜಿಗಾಗಿ ನಾವು ತಯಾರಿಸಿದ ತೈಲಚಿತ್ರವನ್ನೇ ಮುಂದುಗಡೆಯಲ್ಲಿ ಹಾರ ಹಾಕಿ ಮೆರವಣಿಗೆ ಮಾಡಿಸಿತ್ತು. ಆ ಸಂದರ್ಭ ಹಾಗಿದೆ ಸರ್. ಕಾರಂತರು ಉತ್ತರ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹಾಗೆ ಅಂದ್ರೆ ಸಾಮಾಜಿಕ ಋಣದ ಕಲ್ಪನೆ ಇತ್ತಲ್ಲ ಅವರಿಗೆ, ಹೀಗಾಗಿ ಅವರು ಎಷ್ಟೋ ಕಡೆಗಳಿಗೆ ತಮ್ಮ ಕೈಲಾದ ರೀತಿಯಲ್ಲಿ ಸಹಾಯ ಮಾಡ್ತಾ ಬಂದಿದ್ದಾರೆ. VC ಸಂಪದಕ್ಕೆ ಸಹಾಯ ಮಾಡಿದ್ರು, ರಾಜರತ್ನ ಅವರ ಕೃತಿ ಪ್ರಕಟಣೆಗೆ ಸಹಾಯ ಮಾಡಿದ್ರು. ಆ ರೀತಿ ಒಂಥರ ಯಾರಿಗೂ ಗೊತ್ತಾಗದೆ ಸದ್ದಿಲ್ಲದೆ ಅವರು ಮಾಡಿದ ಸಹಾಯಕ್ಕೆ ಸಂಬಂಧಿಸಿದ ಹಾಗೆ ನಿಮಗೇನಾದರೂ ಗೊತ್ತಿದ್ದ ಸಂಗತಿ? ಪ್ರಸಿದ್ಧವಾದ್ದು ಬಹಳ ಜನರಿಗೆ ಗೊತ್ತಿರುವಂಥದ್ದು ಇದೆ, ಸಾಹಿತ್ಯ ಕಲಾವಿದರಿಗೆ ಮುಂತಾದವರಿಗೆ ನೆರವು ನೀಡಿದ್ದೆಲ್ಲ ಗೊತ್ತೇ ಇದೆ. ಒಂದು ಘಟನೆಯನ್ನು ನಾನು ಹೇಳ್ತೇನೆ. ಈಗ ತಾನೇ ನಾನು ಆ 66ನೇ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಪ್ರಸ್ತಾವ ಮಾಡಿದೆ. 66ನೇ ಸಾಹಿತ್ಯ ಸಮ್ಮೇಳನದಲ್ಲಿ 66 ಪುಸ್ತಕಗಳನ್ನು ಪ್ರಕಟಿಸುವಂಥದ್ದು ಎಂಬ ಒಂದು ನಿರ್ಧಾರ ಆಗಿತ್ತು. ಆ ಪುಸ್ತಕ ಪ್ರಕಟಣೆಯ ಸಮಿತಿಗೆ ನಾನು ಸಂಚಾಲಕನಾಗಿದ್ದೆ. ಏರ ಲಕ್ಷ್ಮೀನಾರಾಯಣ ಆಳುವ ಅಧ್ಯಕ್ಷರು, ನಾನು ಸಂಚಾಲಕ. ನಾನಾ ಕಡೆಗಳಿಂದ ಹಸ್ತಪ್ರತಿಗಳು ಬಂದು ಅವುಗಳನ್ನೆಲ್ಲ ವಿಭಾಗ ವಸ್ತು ವಿಷಯಗಳಿಗೆ ಅನುಗುಣವಾಗಿ ವಿಭಾಗ ಮಾಡಿ ಕೊನೆಯ ಆಯ್ಕೆಗಾರರಿಗೆ ಕಳುಹಿಸಿಕೊಟ್ಟು ಅವರ ಅಭಿಪ್ರಾಯ ಪಡೆದು ಪ್ರಕಟಿಸುವಂಥದ್ದು ಇತ್ಯಾದಿ ಈ ಎಲ್ಲ ಕೆಲಸವನ್ನು ನಾನು ಮಾಡಬೇಕಾಗಿತ್ತು. ಅದೇ ಸಂದರ್ಭದಲ್ಲಿ ನನಗೆ ಹಿರೇಕೆರೂರು ತಾಲೂಕಿನ ಉತ್ತರ ಕರ್ನಾಟಕದ ರಟ್ಟಹಳ್ಳಿ ಎಂಬಲ್ಲಿಯ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಆತ, ಶಾಪ ತುಮ್ಮಿನಕಟ್ಟಿ, ಶಪಥ ಬಾಬು ತುಮ್ಮಿನಕಟ್ಟಿ ಅಂತ ಆತನ ಇಡೀ ಹೆಸರು. ಅವನೊಂದಿಗೆ ಸಂಪರ್ಕ ಆಯಿತು. ಅವನದು ಒಂದು ಹಸ್ತಪ್ರತಿ, ಆ ಪೊಲೀಸ್ ಕಾನ್ಸ್ಟೇಬಲ್ ಅವರದು ಒಂದು ಹಸ್ತಪ್ರತಿ ಸ್ವೀಕೃತ ಆಗಿತ್ತು. ಅದನ್ನು ಸಮಿತಿ ಪ್ರಕಟಿಸುವುದಕ್ಕೆ ನೆರವು, 5,000 ರೂಪಾಯಿ ಪ್ರತಿ ಹಸ್ತಪ್ರತಿಗೆ ನೆರವು ಕೊಡುವಂಥದ್ದು. ಅದು ಈ ಬಗ್ಗೆ ಅವನೊಂದಿಗೆ ಪತ್ರ ವ್ಯವಹಾರ ಆಯಿತು. ಆ ಪೊಲೀಸ್ ಕಾನ್ಸ್ಟೇಬಲ್ ಸಮ್ಮೇಳನಕ್ಕೆ ಬರುವುದಕ್ಕೆ ಆಗಲಿಲ್ಲ ಅಂತ ಸಮ್ಮೇಳನಕ್ಕಿಂತ 2 ದಿನ ಮೊದಲು ಬಂದು ಕಂಡು ತನ್ನ ಸಂತೋಷವನ್ನು ಹೇಳಿ ಹೋಗಿದ್ದ. ಸಮ್ಮೇಳನ ಮುಗಿಯಿತು. ಸಮ್ಮೇಳನ ಮುಗಿದ ಕೂಡಲೇ ಆತನ ಇನ್ನೊಂದು ಪತ್ರ ಬಂತು ನನಗೆ. ಅದೇ ಕಾಲಕ್ಕೆ ಕಾರಂತರು ತೀರಿಕೊಂಡದ್ದನ್ನು ಆಗಲೇ ಹೇಳಿದೆ. ಆತ ಬರೆದ ಒಂದು ಪತ್ರವನ್ನು ನಾನು ಇವತ್ತಿಗೂ ಕೂಡ ಒಂದು ಅಮೂಲ್ಯವಾದ ವಸ್ತು ಅಂತ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೇನೆ. ಏಕೆಂದರೆ ನಾವು ಎಷ್ಟೋ ಸಲ ಒಂದು ರೂಕ್ಷವಾದಂತಹ ಮುಖ ನೋಡ್ತೇವೆ, ಆ ಮುಖದ ಹಿಂದಿರುವ ಮನಸ್ಸು ಹೃದಯವನ್ನು ನಾವು ಮರೆತು ಬಿಡುತ್ತೇವೆ. ಇಂಗ್ಲೀಷ್ನಲ್ಲಿ ಓಲಿವರ್ ಗೋಲ್ಡ್ ಸ್ಮಿತ್ ಮ್ಯಾನ್ ಇನ್ ದ ಬ್ಲ್ಯಾಕ್ ಅಂತ ಹೇಳುವಂಥ ಸಿಟಿಜನ್ ಆಫ್ ದ ವರ್ಲ್ಡ್ ಅಂತ ಹೇಳುವಂಥ ಒಂದು ಪುಸ್ತಕದಲ್ಲಿ ಮ್ಯಾನ್ ಇನ್ ಬ್ಲ್ಯಾಕ್ ಅಂತ ಹೇಳುವಂಥ ಒಂದು ವ್ಯಕ್ತಿಯನ್ನು ಚಿತ್ರಿಸಿದ್ದಾನೆ. ಅದೇ ಕಾರಂತರನ್ನು ನಾನು ಎಷ್ಟೋ ಸಲ ಆ ವ್ಯಕ್ತಿಯೊಂದಿಗೆ ಸಮೀಕರಿಸಿದ್ದುಂಟು. ನೋಡಿ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಯಾವುದೋ ಒಂದು ಹಳ್ಳಿ ಮೂಲೆಯಲ್ಲಿ ಯಾವುದೋ ಒಂದು ಊರಲ್ಲಿದ್ದಂಥ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಅವನಲ್ಲಿ ಸಾಹಿತ್ಯಾಸಕ್ತಿ ಇದೆ ಎಂಬುದನ್ನು ಕಾರಂತರು ಗುರುತಿಸಿಕೊಂಡು ಅವನಿಗೆ ಹೇಗೆ ನೆರವಾದರು ಎಂಬುದನ್ನು ಆ ಪತ್ರವೇ ತಿಳಿಸ್ತಾ ಇದೆ. ನಾನು ಅದನ್ನು ಓದಿ ಹೇಳ್ತಾ ಇದ್ದೇನೆ. ತಾವು ಕಳುಹಿಸಿದ ಚೆಕ್ ತಲುಪಿದೆ, ಅದನ್ನು ಕಲೆಕ್ಷನ್ಗೆ ಕೊಟ್ಟಿದ್ದೇನೆ, ಧನ್ಯವಾದ. ಪೂಜ್ಯ ಡಾಕ್ಟರ್ ಶಿವರಾಮ ಕಾರಂತರು ಹೋದರು. ಕಳೆದ ಜನವರಿಯಲ್ಲಿ ಅವರಿಗೆ ನನ್ನ ಅವತರಿಸಿ ಬಾ ಕವನ ಸಂಕಲನದ ಪ್ರತಿಯನ್ನು ಕಳುಹಿಸಿದ್ದೆ. ಅವರು ಕೂಡಲೇ ಪತ್ರ ಬರೆದರು, ನಿಮ್ಮ ಆರೋಗ್ಯ ಸುಧಾರಿಸಿರಬೇಕು ಎಂದಿದ್ದರು. ನಾನು ತಿಳಿಸಿದ್ದೆ 31/12/96 ನನ್ನ ಹೃದಯದ ಬೆಲೂನ್ ಥೆರಪಿ ಆಪರೇಷನ್ ದಾವಣಗೆರೆಯ ಬಾಬೂಜಿ ಆಸ್ಪತ್ರೆಯಲ್ಲಿ ಆಗಿದೆ ಎಂದು ತಿಳಿಸಿದೆ. ಅವರು 5,000 ರೂಪಾಯಿಯ ಒಂದು ಚೆಕ್ ಕಳಿಸಿದರು. ನಾನು ಅದನ್ನು ಕೃತಜ್ಞತೆ ತಿಳಿಸಿ ಮರಳಿಸಿದ್ದೆ. ಒಂದೇ ವಾರದ ಅಂತರದಲ್ಲಿ ಅವರಿಂದ ಒಂದು ರಿಜಿಸ್ಟರ್ಡ್ ಅಂಚೆ ಬಂತು. ಅದರಲ್ಲಿ ಅಷ್ಟೇ ಮೊತ್ತದ DD ಇತ್ತು, ಒಂದು ಪತ್ರ ಇತ್ತು, ಇದನ್ನು ಬಳಸಿಕೊಳ್ಳಿ, ಮರುಳಿಸಬೇಡಿ ಎಂದು ಇದ್ದಿತು. ಕಣ್ಣೀರು ತಾನೇ ಬಂದಿತ್ತು. ಯಾವ ಹೃದ, ಇದು ಸಾಮಾಜಿಕ ಋಣದ ಪರಿಕಲ್ಪನೆಯ ಒಂದು ಅದ್ಭುತ ಒಂದು ನಿದರ್ಶನ ಸರ್. ನಿಮ್ಮ ಮನಗಂಡ ಹಾಗೆ ಯಾಕಂದ್ರೆ ಕಾರಂತರ ಪ್ರಖ್ಯಾತ ಕೃತಿಗಳು ಇದ್ದೇ ಇರ್ತವೆ, ಅದರ ಬಗ್ಗೆ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆದರೆ ಒಂದು ಸಾರ್ವಜನಿಕ ಅವಜ್ಞೆಗೆ ಸಂದಿರುವಂಥ, ಆದರೆ ಅತ್ಯಂತ ಮಹತ್ವದ್ದು ಒಂದು ನಿಮಗೆ ಅನಿಸುವಂಥ ಕಾರಂತರ ಒಂದೆರಡು ಕೃತಿಗಳ ಬಗ್ಗೆ. ಮಾಸ್ತಿಯವರು ಒಂದು ಪದ್ಯ ಬರೆದಿದ್ದಾರೆ, ಕಾಡ ಹೂಗಳು ಅಂತ. ಅದರಲ್ಲಿ ಒಂದು ಸಾಲು ಹೀಗೆ ಬರುತ್ತೆ,
ಇದಿಗೋ ದಾರಿಯ ಎರಡೂ ಬದಿಯಲ್ಲಿ ವಿಷ್ಣು ಕ್ರಾಂತಿಯ ಪರಿಮಿತ ನೀಲ ಅಂತ. ನಾವೆಲ್ಲ ಗುಲಾಬಿ ಬಗ್ಗೆ, ತಾವರೆ ಬಗ್ಗೆ, ಸುರಗಿ ಬಗ್ಗೆ, ಇನ್ನೊಂದರ ಬಗ್ಗೆ ಮಾತಾಡ್ತೇವೆ. ವಿಷ್ಣು ಕ್ರಾಂತಿ ಎಂಬ ಹೂವನ್ನು ಅಷ್ಟಾಗಿ ವರ್ಣಿಸುವುದು ಯಾರೂ ವರ್ಣನೆ ಮಾಡುವುದೇ ಇಲ್ಲ. ಬಹಳ ಸಣ್ಣ ಒಂದು ಹೂ, ಕಾಡಿನಲ್ಲಿ ಬೆಳೆಯುವಂತಹ ಹೂ, ಅದನ್ನು ಕವಿ ಎತ್ತಿಕೊಳ್ತಾನೆ. ಕಾರಂತರು ಹಾಗೆಯೇ, ಅವರ ದೊಡ್ಡ ಕೃತಿಗಳ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಕಾರಂತರು ಕಾದಂಬರಿ ಸಮೀಕರಣ ಆಗಿಬಿಟ್ಟಿದೆ. ಆದ್ರೆ ಎಳೆಯರಿಗಾಗಿ ಅವರು ಬರೆದಂತಹ ಕೆಲವು ಪುಸ್ತಕಗಳಿವೆ, ಅಥವಾ ಕೆಲವು ವ್ಯಂಗ್ಯ ವಿನೋದ ಪ್ರಬಂಧಗಳಿವೆ. ಇದನ್ನು ಓದಿಕೊಂಡ್ರು ಕಾರಂತರ ಆಸಕ್ತಿ ಏನು, ಅವರ ವ್ಯಕ್ತಿತ್ವ ಏನು, ನಮ್ಮಲ್ಲಿ ಓದುವ ಒಂದು ಅಭಿರುಚಿಯನ್ನು ಹೇಗೆ ಪ್ರಚೋದಿಸಬಹುದು ಎಂಬುದಕ್ಕೆ ಇದೆಲ್ಲ ನಿದರ್ಶನ. ಅದರಲ್ಲಿ ಒಂದು ಪುಸ್ತಕ ನಾನು ಬಹಳ ಮೆಚ್ಚಿಕೊಂಡದ್ದು, 1930-40 ದಶಕದಲ್ಲಿ ಅವರು ಪ್ರಕಟಿಸಿದಂತಹ ಚಿತ್ರಮಯ ದಕ್ಷಿಣ ಕನ್ನಡ ಅಂತ ಹೇಳುವಂಥದ್ದು, ಪಿಕ್ಟೋರಿಯಲ್ ಸೌತ್ ಕೆನರಾ ಅಂತ. ಇಂಗ್ಲಿಷ್ನಲ್ಲೂ ಕೂಡ ಅವರು ಅದನ್ನು ಪ್ರಕಟಿಸಿದ್ದಾರೆ. ಅದರಲ್ಲಿ ಅವರೇ ತೆಗೆದಂತಹ ಚಿತ್ರಗಳಿವೆ, ದಕ್ಷಿಣ ಕನ್ನಡದ ವೈಶಿಷ್ಟ್ಯಗಳನ್ನು ತೋರಿಸುವಂತಹ, ಮತ ಧರ್ಮ ಜಾತಿ ವೃತ್ತಿ ವ್ಯವಹಾರ ಇವೆಲ್ಲವನ್ನು, ಅಲ್ಲಿ ಬೆಟ್ಟ ಬಯಲು ಇವುಗಳೆಲ್ಲವನ್ನು ಕಾಣಿಸುವಂತಹ ಚಿತ್ರಗಳಿವೆ. ಅವುಗಳಿಗೆ ಬಹಳ ಸುಂದರವಾದಂತಹ ವಿವರಣೆಗಳು, ಸರಳವಾದ ಸುಂದರವಾದ ವಿವರಣೆಗಳಿವೆ. ಆ ಕಾಲಕ್ಕೆ ಅವರು ಈ ಚಿತ್ರಗಳನ್ನು ಜರ್ಮನಿಗೆ ಕಳುಹಿಸಿ ಅಲ್ಲಿ ಪ್ರೊಸೆಸ್ ಮಾಡಿ, ಏನೋ ಫೋಟೋಗ್ರಫಿಯವರು ಅಂತ ಕರೀತಾರೆ, ಮಾಡಿಸಿ ತರಿಸಿ ಬಾಸೆಲ್ ಮಿಷನ್ ಮೂಲಕ ಆ ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಆ ಒಂದೊಂದು ಲೇಖನಕ್ಕೂ ಅವರು ಬಹಳ ಸುಂದರವಾದ ಶೀರ್ಷಿಕೆಗಳನ್ನು ಕೊಡ್ತಾರೆ. ಹಳ್ಳಕ್ಕೆ ಅದರ ಹಾದಿ, ನಮಗೆ ನಮ್ಮ ದಾರಿ, ಹೀಗೆ ಆ ಕಾಲದ ಜನಜೀವನ ಹೇಗಿತ್ತು ಎಂಬುದನ್ನೆಲ್ಲ ತೋರಿಸುವಂತಹ ಒಂದು ಪುಸ್ತಕ ಇದು. ನಾವು ಅಟ್ಟಕ್ಕೆ ಹರಿ ಬೆಟ್ಟ ಹಾರು ಅಂತ ಹೇಳ್ತೇವೆ, ಮೊದಲು ನಮ್ಮ ಸುತ್ತಮುತ್ತ ಏನಿದೆ ಎಂಬುದನ್ನು ತಿಳ್ಕೊಳ್ಬೇಕು. ಈ ಪುಸ್ತಕ, ಇಂಥ ಪುಸ್ತಕವನ್ನು ಕಾರಂತರು ಬರೆದಿದ್ದಾರೆ. ಅದೇ ರೀತಿ ಅವರ ಕೆಲವು ವ್ಯಕ್ತಿ ಚಿತ್ರಗಳು, ವ್ಯಂಗ್ಯ ವಿಡಂಬನೆಗಳು, ಅವರ ಹಳ್ಳಿಯ ಹತ್ತು ಸಮಸ್ತರು, ಚಿಕ್ಕ ದೊಡ್ಡವರು, ಮೈಲಿಕಲ್ಲಿನೊಡನೆ ಮಾತುಕತೆಗಳು, ಈ ಎಲ್ಲ ಪುಸ್ತಕಗಳು ಕೂಡ ಕಾರಂತರ ಒಂದು ವ್ಯಕ್ತಿತ್ವದ ಇನ್ನೊಂದು ಮುಖವನ್ನು ತೋರಿಸ್ತವೆ. ಅವರ ಚಿಕ್ಕ ದೊಡ್ಡವರು ಅಂತ ಹೇಳುವಂತಹ ಒಂದು ಪುಸ್ತಕ ಇದೆ, ಅದರಲ್ಲಿ ಒಂದು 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 ಲೇಖನ ಇದೆ, ಮಿಸ್ಟರ್ ದುಸ್ತುಬಿನ್ ಅಂತ. ದುಸ್ತುಬಿನ್ ಅಂದ್ರೆ ಮಿಸ್ಟರ್ ದುಸ್ತುಬಿನ್, ದುಸ್ತುಬಿನ್ ಡಸ್ಟ್ಬಿನ್ ಎಂಬುದರ ರೂಪಾಂತರ. ಅವರು ವರ್ಣನೆ ಮಾಡ್ತಾರೆ ಮಂಗಳೂರಿನ ಬೀದಿಯಲ್ಲಿ ಒಂದು ಡಸ್ಟ್ಬಿನ್ ನೊಂದಿಗೆ ಅವರಿಗೆ ಮುಖಾಮುಖಿ ಆಗ್ತದೆ, ಕಸದ ತೊಟ್ಟಿ. ಅದು ಒಂದೊಂದು ದಿವಸ ಒಂದೊಂದು ಕಡೆ ಇರ್ತಾ ಇತ್ತಂತೆ, ಜನ ಅದನ್ನು ಉಳಿಸಿಕೊಂಡು ಹೋಗಿ ಎಲ್ಲೆಲ್ಲೋ ಹಾಕ್ತಾ ಇದ್ರು. ಅದನ್ನು ವರ್ಣನೆ ಮಾಡ್ತಾ ಅವರು ಒಂದು ಹೇಳ್ತಾರೆ, ಒಂದು ದಿವಸ ಬೆಳಗ್ಗೆ ಮಂಗಳೂರಿನ ಬೀದಿಯಲ್ಲಿ ನಾನು ಬಿರಬಿರನೆ ನಡೀತಾ ಇದ್ದೆ, ಯಥಾ ಪ್ರಕಾರ ದುಸ್ತುಬಿನ್ ಭೇಟಿಯಾಯಿತು. ನೋಡ್ತಾ ಇದ್ದ ಹಾಗೆ ಆ ದುಸ್ತುಬಿನ್ನ ಒಳಗಿಂದ ಒಂದು ನಾಯಿ ಹೊರಗೆ ನೆಗೆಯಿತು. ಮತ್ತೆ ನೋಡಿದ್ರೆ ಆ ನಾಯಿಯ ಬಾಯಿಯಲ್ಲಿ ಒಂದು ಆಗತಾನೆ ಸತ್ತಂತಹ, ಹುಟ್ಟಿ ಸತ್ತಂತಹ ಒಂದು ಮಗುವಿನ ಹೆಣ ನೇತಾಡ್ತಾ ಇತ್ತು ಅಂತ. ಎಂಥ ತೀವ್ರವಾದಂತಹ ಒಂದು ವ್ಯಂಗ್ಯ, ಸಾಮಾಜಿಕ ಪದ್ಧತಿಯ ಮೇಲೆ ಅವರು ಎಂಥ ಒಂದು ರಾವುಗನ್ನಡಿ ಹಿಡಿದಿದ್ದಾರೆ ಎಂಬುದನ್ನು ಅದು ತೋರಿಸ್ತದೆ. ಅವರದೇ ಆದಂತಹ ಒಂದು ಸೋಪಜ್ಞತೆ ಅಲ್ಲಿ ಪ್ರಕಟ ಆಗೋದನ್ನು ನಾವು ಕಾಣ್ತೇವೆ. ಸರ್, ಮೈಲಿಗಲ್ಲಿನ ಜೊತೆಗೆ ಮಾತನಾಡುವಂತಹ, ಡಸ್ಟ್ಬಿನ್ನ ಜೊತೆಗೆ ಹೊಸ ದರ್ಶನವನ್ನು ಕೊಡುವಂತಹ ಈ ಒಂದು ಮಹಾನ್ ವ್ಯಕ್ತಿಯ ಮರು ಓದು ನಮ್ಮ ಹೊಸ ತಲೆಮಾರನ್ನ ಮತ್ತು ನಮ್ಮ ಹಳೆಯ ತಲೆಮಾರನ್ನು ಕೂಡ ಬಚಾವ ಮಾಡಲಿ ಎಂಬ ಹಾರೈಕೆಯೊಂದಿಗೆ ಇಂದಿನ ಸಲ್ಲಾಪ ಮುಗಿಸೋಣ. ನೀವು ಇಲ್ಲಿ ತನಕ ಬಂದು ಈ ನಮ್ಮ ಒಂದು ಪ್ರಯಾಣಕ್ಕೆ ಚಾಲನೆ ಕೊಟ್ಟಿದ್ದೀರಿ. ನಿಮ್ಮ ಚಟುವಟಿಕೆಗಳಿಗೆ ಮತ್ತು ಕೂಶಿಯವರ ಮೌಲ್ಯಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರುವಂತಹ ನಿಮ್ಮ ಎಲ್ಲ ಕಲಾಪಗಳಿಗೆ ಶುಭ ಕೋರಿ ಕಾರಂತರಿಗೆ ನಮಸ್ಕರಿಸಿ ಮತ್ತೊಮ್ಮೆ ವಂದನೆ. ನಮಸ್ಕಾರ.